ಎಲ್ಲರಿಗೂ ನಮಸ್ಕಾರ. ಸಾಗರದ ಮಾರಿಕಾಂಬೆಯ ವರ್ಣನೆಯ ಬಗ್ಗೆ ಒಂದು ಕವಿತೆಯನ್ನು ಬರೆದಿದ್ದೇನೆ. ಇಷ್ಟವಾದಲ್ಲಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಸಾಗರದ ಮಾರಿಕಾಂಬೆ. ಮಲೆನಾಡ ಮಾಲೆಯಲ್ಲಿ ಇತ್ತೊಂದು ಊರು, ಆ ಊರ ಹೆಸರಾಗಿತ್ತು ಸಾಗರವೆಂದು. ಮಲೆನಾಡ ಮಾಲೆಯಲ್ಲಿ ಇತ್ತೊಂದು ಊರು, ಆ ಊರ ಹೆಸರಾಗಿತ್ತು ಸಾಗರವೆಂದು. ಸಾಗರವೆಂದರೆ ನೀರಿನ ಸಾಗರವಲ್ಲವದು, ನಡೆ ನುಡಿ ಸಂಸ್ಕೃತಿಯ ಆಗರದ ಸಾಗರವದು. 3 ವರ್ಷಕ್ಕೊಮ್ಮೆ ಬರುವಳು ತಾಯಿ ಮಾರಿಕಾಂಬೆಯು ಇಲ್ಲಿಗೆ. ಅವಳ ಸಿರಿ ನೋಡಲು ಬರುವರು, ಸಾಗರದಂತೆ ಜನಸಾಗರವೂ ಇಲ್ಲಿಗೆ. ಕೆಂಪು ಬಣ್ಣದ ಆ ಮೊಗದಿ, ಹೊಳೆವ ಆ 2 ಕಣ್ಣುಗಳು, ನೋಡಲು ಸಾಲದಾಯಿತು ನಮ್ಮಯ್ಯ ಈ 2 ಕಣ್ಣುಗಳು. ಆ ಮೊಗದಿ ಬೀರುವ ಅರೆಮಂದ ಹಾಸ, ನೋಡುಗರ ಮಾಡುತ್ತಿದೆ ಮಂತ್ರಮುಗ್ಧ. ಕಾಮನ ಬಿಲ್ಲಿನಂತಿರುವ ಹುಬ್ಬಿನ ನಡುವೆ ಕುಣಿಯುತ್ತಿರುವ ಕುಂಕುಮದ ಬೊಟ್ಟು, ಝಾವದ ರವಿಯನ್ನೇ ನಾಚಿಸುತ್ತಿದೆ ನೋಡು. ಅಂಗೈಯಗಲದ ಅವಳ ಕಿವಿಯೋಲೆಗಳು, ಭಕ್ತರ ಬೇಡಿಕೆಯನ್ನು ಆಲೈಸುತ್ತಿದೆ ಕೇಳು. ಭೂದೇವಿ ಹಸಿರುಟ್ಟು ನಲಿದಂತೆ ಇತ್ತು, ಭೂದೇವಿ ಹಸಿರುಟ್ಟು ನಲಿದಂತೆ ಇತ್ತು, ಅವಳಿಗೆ ಉಡಿಸಿದ ಸೀರೆಯ ನರಿಗೆಯ ಗತ್ತು. ಕರದಲ್ಲಿ ಹೊಳೆಯುವ ಕಂಕಣವು, ಕಂಠದಿ ಮಿನುಗುವ ಮಂಗಳಸೂತ್ರವು, ಆಕಾಶದಿ ಹೊಳೆಯುವ ನಕ್ಷತ್ರಗಳಂತೆ ಕಂಡವು. ನಾಸಿಕದಿ ನಗುವ ಹರಳಿನ ನತ್ತು, ಚಂದ್ರನ ಕಾಂತಿಯನ್ನು ಮೀರಿಸುವಂತೆ ಇತ್ತು. ಶಿರದಿ ಶೋಭಿಸುವ ಮುಕುಟವನ್ನು ನೋಡುತ್ತಿರೆ, ತನು ಮನವು ತುಂಬಿ ಪುಳಕಗೊಂಡಂತಾಯ್ತು. ಸಿಂಹ ವಾಹಿನಿಯೂ ಅವಳೇ, ಮಹಿಷಾಸುರ ಮರ್ದಿನಿಯೂ ಅವಳೇ. ಅವಳ ಆಶೀರ್ವಾದ ಪಡೆಯಲು ಸಾಗರದಂತೆ ಬರುತ್ತಿರುವುದು ಇಲ್ಲಿಗೆ ಭಕ್ತರ ಜನಸಾಗರವು. ಆ ತಾಯಿಯ ಆಶೀರ್ವಾದವೇ ನಮಗೆಲ್ಲ ಅವಳು ನೀಡುತ್ತಿರುವ ಸಕಲ ಐಶ್ವರ್ಯದ ಉಡುಗೊರೆಯು. ಮಾರಿಕಾಂಬೆ ಜಾತ್ರೆಯ ಸೊಬಗ ವರ್ಣಿಸಲು ಪದ ಸಿಗದೆ ಮೂಕ ವಿಸ್ಮಿತಳಾಗಿ ಬಂದು ನಿಂತೆಯನು ಇಂದು ನಾನಿಲ್ಲಿ. ನಮಸ್ತೆ.